सत्त्ववन्ताय विद्महे तत्त्वनिष्ठाय धीमहि तन्नो श्रीकांत प्रचोदयात्। अक्षर पुष्प 37। सत्संग नडेयितु, दुष्ट शक्ति दूर आयतु। विनय, ಹೊಟ್ಟೆ ಹಸಿವಾಗ್ತಾ ಇದೆಯೇನಪ್ಪ? ಸಮಯ ಬಹಳ ಆಯ್ತು ಅಂತ ಕಾಣುತ್ತೆ. ನಿಮ್ಮ ಮನೆಗೆ ಫೋನ್ ಮಾಡಿ ಬರುವುದು ತಡವಾಗುತ್ತೆ, ಇಲ್ಲೇ ಊಟ ಮಾಡ್ತೀನಿ ಅಂತ ಹೇಳಿಬಿಡು ಎಂದರು ನರಸಿಂಹ ಭಟ್ರು. ಹೊಟ್ಟೆ ಹಸಿವೇ ಗೊತ್ತಾಗ್ತಾ ಇಲ್ಲ ಭಟ್ರೆ, ಮನೆಗೆ ಫೋನ್ ಮಾಡ್ತೀನಿ ಅಂತ ಮೊಬೈಲ್ ತೆಗೆದುಕೊಂಡು ಹೊರಟ ವಿನಯನತ್ತ ತಿರುಗಿದ ಭಟ್ರು, ಹಾಗೆಯೇ ಅಲ್ಲಿ ಆ ಬಾಕ್ಸ್ನಲ್ಲಿ ಒಂದು ಮಾತ್ರೆ ತೆಗೆದುಕೊಡಪ್ಪ, ಶ್ರೀ ಮಾತ್ರೇಹೇ ನಮಃ ಎಂದು ನುಂಗಿ ಬಿಡ್ತೀನಿ, ಆಮೇಲೆ 10 ನಿಮಿಷ ಬಿಟ್ಟು ಊಟ ಮಾಡೋಣ. ಅವರು ಚಪಾತಿ ಪಲ್ಯ ಮೊಸರನ್ನ ತಂದಿಟ್ಟಿದ್ದಾರೆ. ನನಗೆ ಮೊಸರನ್ನ ಬೇಡ, ಬರೀ ಚಪಾತಿ ಸಾಕು ಎಂದು ಅಡುಗೆ ಮನೆಯತ್ತ ಹೊರಟರು ಭಟ್ಟರು. ಇಬ್ಬರು ಊಟ ಮುಗಿಸಿಕೊಂಡು ಬಂದು ಕುರ್ಚಿಯಲ್ಲಿ ಕುಳಿತರು. ಭಟ್ಟರು ಮಾತಿಗೆ ಆರಂಭಿಸಿದರು. ಅಪ್ಪ ಅವರ ರಾತ್ರಿ ಸತ್ಸಂಗಗಳಲ್ಲಿ ಭಾಗವಹಿಸಿ ನನಗೆ ನಿದ್ರೆಯನ್ನು ಮುಂದೂಡುವುದು ಅಭ್ಯಾಸವಾಗಿ ಬಿಟ್ಟಿದೆ. ಅಪ್ಪ ಅವರ ಸತ್ಸಂಗದಲ್ಲಿ ಕುಳಿತರೆ ನಿದ್ರೆ ಬರೋಲ್ಲ ಕಣಯ್ಯ. ನಿನಗೂ ಪರವಾಗಿಲ್ಲ ತಾನೆ, ನಿದ್ರೆ ತಡೆಯುತ್ತೀಯಾ ಎಂದು ಕೇಳಿದರು. ಅದಕ್ಕೆ ವಿನಯನು, ನನಗೂ ಅಭ್ಯಾಸವಾಗಿದೆ, ಪರೀಕ್ಷೆಗಾಗಿ ರಾತ್ರಿ 2 ಗಂಟೆವರೆಗೂ ಓದ್ತಾ ಇದ್ದೆ, ಹಾಗಾಗಿ ಪರವಾಗಿಲ್ಲ, ನಾನು ಗುರು ಮಹಿಮೆಯನ್ನು ಕೇಳುತ್ತೇನೆ. ನೀವು ಸವಿಸ್ತಾರವಾಗಿ ಕಣ್ಣ ಮುಂದೆಯೇ ನಡೆದಿದೆಯೇನೋ ಎನ್ನುವ ಮಟ್ಟಿಗೆ ಹೇಳುತ್ತಿದ್ದೀರಿ, ಇದನ್ನು ಕೇಳುವುದು ನನ್ನ ಸೌಭಾಗ್ಯ ತಾನೆ ಎಂದನು. ಈಗ ನೋಡಪ್ಪ, ನೀನು ಧೈರ್ಯವಂತನಾಗಿಯೇ ಮುಂದೆ ಹೇಳುವುದನ್ನು ಕೇಳಬೇಕು. ದುಷ್ಟಶಕ್ತಿಗಳ ಬಾಧೆ ವಿಚಾರದಲ್ಲಿ ಕೆಲವು ಪ್ರಸಂಗಗಳನ್ನು ಹೇಳಬೇಕಿದೆ. ಒಂದು ಮುಖ್ಯವಾದ ಅಂಶವೆಂದರೆ, ನಾನು ನಿತ್ಯವೂ ನರಸಿಂಹ ಗಾಯತ್ರಿ ಮಂತ್ರದ ಅನುಷ್ಠಾನ ಮಾಡುತ್ತೇನೆ. ಯೋಗ ನರಸಿಂಹ ಸ್ವಾಮಿ ನಮ್ಮ ಮನೆ ದೇವರು. ಆ ಸ್ವಾಮಿಯ ಮೇಲೆ ಯಾರು ನಿಜ ಭಕ್ತಿಯನ್ನು ಇಟ್ಟು ಜಪ ಧ್ಯಾನಗಳನ್ನು ಮಾಡುತ್ತಿರುತ್ತಾರೋ ಅಂತಹ ಕಡೆ ದುಷ್ಟಶಕ್ತಿಗಳ ಆಟ ನಡೆಯುವುದೇ ಇಲ್ಲ ಎನ್ನುತ್ತಾ ಭಟ್ಟರು ಕಣ್ಣು ಮುಚ್ಚಿ ತಮ್ಮ ಬಲಹಸ್ತವನ್ನು ವಿನಯನ ತಲೆಯ ಮೇಲಿರಿಸಿ ಶಕ್ತಿ ತುಂಬಿದರು. ನೋಡಪ್ಪ, ಈಗ ಮುಖ್ಯವಾದ ವಿಚಾರವನ್ನು ಹೇಳುತ್ತೇನೆ. ಮಾನವ ಜನಾಂಗ ಸೃಷ್ಟಿಯಾದಾಗಿನಿಂದ ಈ ಭೂಮಿಯಲ್ಲಿ ಸಾತ್ವಿಕ ಶಕ್ತಿಗಳೂ ಇವೆ ಹಾಗೂ ದುಷ್ಟಶಕ್ತಿಗಳೂ ಇವೆ. ಕೆಲವು ಸ್ಥಳಗಳಲ್ಲಿ ಸಾತ್ವಿಕ ಶಕ್ತಿ ತರಂಗಗಳು ಹೆಚ್ಚಾಗಿರುತ್ತವೆ, ಇನ್ನು ಕೆಲವು ಸ್ಥಳಗಳಲ್ಲಿ ದುಷ್ಟಶಕ್ತಿ ತರಂಗಗಳು ಹೆಚ್ಚಾಗಿರುತ್ತವೆ. ನಮ್ಮಲ್ಲಿ ಅನುಷ್ಠಾನ ಬಲವಿದ್ದಾಗ ನಾವು ಯಾವುದಕ್ಕೂ ಅಂಜಬೇಕಿಲ್ಲ. ಇದು ಹೇಗಾಗುತ್ತದೆ ಎಂದರೆ, ಒಮ್ಮೊಮ್ಮೆ ಅನುಷ್ಠಾನ ಬಲ ಸಂಪನ್ನರು ಏನಾದರೊಂದು ಕಾರಣಕ್ಕೆ ಅನುಷ್ಠಾನ ಲೋಪ ಮಾಡಿದಾಗ ದುಷ್ಟಶಕ್ತಿಗಳು ಆ ಸಂದರ್ಭದಲ್ಲಿ ಅವರನ್ನು ಬಾಧಿಸುವುದೂ ಇದೆ. ಬಹಳ ಹಿಂದೆ ಅಂದರೆ ಪೌರಾಣಿಕ ಕಾಲದಲ್ಲಿ ಪಿಶಾಚರೆಂಬ ಒಂದು ವರ್ಗವೇ ಇತ್ತು. ಆ ಕಾಲದಲ್ಲಿ ಯಕ್ಷರು, ರಾಕ್ಷಸರು, ಗಂಧರ್ವರು, ಅಪ್ಸರಸ್ಸುಗಳು, ಅಸುರರು, ನಾಗರು, ಸುಪರ್ಣರು, ಪಿತೃಗಣಗಳವರು ಎಂಬ ವರ್ಗಗಳಿದ್ದವು. ಇವರಲ್ಲಿ ಪಿಶಾಚರು ತೀರಾ ಕೆಳಮಟ್ಟದವರಾಗಿದ್ದು ಮರುದೇಶವಾಸಿಗಳಾಗಿದ್ದರು. ದೆವ್ವ, ಭೂತ, ಪ್ರೇತ, ಪಿಶಾಚ ಇವೆಲ್ಲ ರೂಢಿ ಮಾತಿನಲ್ಲಿ ಬಹುತೇಕ ಸಮಾನಾರ್ಥಕ ಪದಗಳಾಗಿವೆ. ಪಿಶಾಚವು ಗಂಡು ಮತ್ತು ಪಿಶಾಚಿ ಎಂಬುದು ಹೆಣ್ಣು. ಪಿಶಾಚಗಳಿಗೆ ಪ್ರಿಯವಾದ ವೃಕ್ಷಗಳೂ ಇದ್ದು ಇಂತಹ ವೃಕ್ಷಗಳನ್ನು ಶಾಖೋಟಕ ವೃಕ್ಷಗಳೆನ್ನುತ್ತಾರೆ. ಪಿಶಾಚಗಳು ಒಟ್ಟು ಸೇರಿ ಸಭೆ ನಡೆಸುವುದೂ ಉಂಟಂತೆ. ಶ್ರೀ ಹನುಮಾನ್ ಚಾಲೀಸಾದಲ್ಲಿ, ಭೂತ ಪಿಶಾಚ ನಿಕಟ ನಹಿ ಆವೈ, ಮಹಾವೀರ ಜಬ್ ನಾಮ ಸುನಾವೈ ಎಂಬ ಸಾಲು ಇದೆ. ಅಂದರೆ ವೀರ ಹನುಮಂತನ ಮುಂದೆ ಬೇರಾವ ದುಷ್ಟಶಕ್ತಿಗಳ ಆಟವೂ ನಡೆಯುವುದಿಲ್ಲ. ಯಾರು ಶ್ರದ್ಧಾಭಕ್ತಿಯಿಂದ 108 ಬಾರಿ ಹನುಮಾನ್ ಚಾಲೀಸ ಪಠಣ ಮಾಡುವರೋ ಅಂತಹವರು
ದುಷ್ಟಶಕ್ತಿಗಳಿಗೆ ಅಂಜಬೇಕಿಲ್ಲ. ಅತೃಪ್ತ ಜೀವಾತ್ಮವೇ ದೆವ್ವ ಅಥವಾ ಪಿಶಾಚ ಎಂದು ನಮ್ಮ ಹಿರಿಯರು ಮೊದಲಿನಿಂದಲೂ ಹೇಳಿಕೊಂಡು ಬಂದಿದ್ದಾರೆ. ನಮ್ಮ ಹಿರಿಯರೇ ಹೇಳುವಂತೆ ದುರ್ಮರಣಗಳ ಸಂದರ್ಭದಲ್ಲಿ ದೇಹದಿಂದ ಹಠಾತ್ತನೆ ಹೊರಹೊರಡುವ ಜೀವಾತ್ಮವು ತನ್ನ ಗಮ್ಯ ಸ್ಥಾನವನ್ನು ತಲುಪದೆ ಅಗೋಚರ ಅಥವಾ ಸಗೋಚರ ಶಕ್ತಿಯಾಗಿ ಸ್ವಲ್ಪ ಕಾಲ ಕಳೆಯಬೇಕಾಗುತ್ತದೆ. ಈ ಹಂತದಲ್ಲಿ ಇಂತಹ ಜೀವಾತ್ಮಗಳು ಅತೃಪ್ತಿ ಹತಾಶೆಯಿಂದ ಉಂಟಾದ ಕ್ರೋಧದಿಂದ ಮುಗ್ಧರನ್ನು ಸಾತ್ವಿಕರನ್ನು ವಿಶೇಷವಾಗಿ ಪೀಡಿಸುತ್ತವೆ ಎಂದು ಹೇಳಲಾಗಿದೆ. ಹಾಗೆಂದ ಮಾತ್ರಕ್ಕೆ ದುಷ್ಟರಿಗೆ ದುಷ್ಟಶಕ್ತಿಗಳ ಬಾಧೆ ಇಲ್ಲ ಎಂದು ಅರ್ಥವಲ್ಲ. ಅವರೂ ಇಂತಹ ಬಾಧೆಗೆ ಗುರಿಯಾಗಬೇಕಾಗುತ್ತದೆ. ದೆವ್ವ ಇದೆ ದೆವ್ವ ಇಲ್ಲ ಎಂಬ ವಿಚಾರದಲ್ಲಿ ಭಾರಿ ಭಾರಿ ಚರ್ಚೆಗಳಾಗುತ್ತವೆ. ಇವೆಲ್ಲ ಭ್ರಮೆ ಎಂದು ಪರಿಗಣಿಸುವವರೂ ಇದ್ದಾರೆ. ಭ್ರಮೆಗೂ ಅನುಭವಕ್ಕೂ ವ್ಯತ್ಯಾಸವಿದೆ. ಭ್ರಮೆಗೆ ಅತೀತವಾದ ಅನುಭವದಲ್ಲಿ ದುಷ್ಟಶಕ್ತಿ ಇರುವುದು ಅನೇಕರ ಅನುಭವಕ್ಕೆ ಬಂದಿದೆ. ಮೂಲಭೂತವಾಗಿ ತಿಳಿದುಕೊಳ್ಳಬೇಕಾದುದು ಏನೆಂದರೆ, ಒಂದೊಂದು ದೇಹ ಮನಸ್ಸು ಮತ್ತು ಬುದ್ಧಿಯ ಶಕ್ತಿಯು ಬೇರೆ ಬೇರೆಯೇ ಆಗಿರುತ್ತದೆ. ಕೆಲವರ ಮನಸ್ಸಿನಲ್ಲಿ ಚಂಚಲತೆ ಪ್ರಧಾನವಾಗಿದ್ದರೆ ಮತ್ತೆ ಕೆಲವರ ಮನಸ್ಸಿನಲ್ಲಿ ಏಕಾಗ್ರತೆಯು ಪ್ರಧಾನವಾಗಿರುತ್ತದೆ. ಕೆಲವರಲ್ಲಿ ಬುದ್ಧಿಯು ಬಹು ಸೂಕ್ಷ್ಮವಾಗಿರುತ್ತದೆ. ಇಂತಹವರು ಭಿನ್ನ ಭಿನ್ನ ತರಂಗ ಶಕ್ತಿಗಳನ್ನು ಬೇಗನೆ ಗುರುತಿಸುವರು. ಆದ್ದರಿಂದ ವಿಶಿಷ್ಟ ಮತ್ತು ವಿಲಕ್ಷಣ ಶಕ್ತಿಗಳನ್ನು ಗುರುತಿಸುವ ಸಾಮರ್ಥ್ಯ ನಮಗೆ ಇಲ್ಲ ಎಂದಾಕ್ಷಣ ಅದು ಇಲ್ಲವೇ ಇಲ್ಲ ಎಂದು ವಾದಿಸುವುದು ಮೂರ್ಖತನವಾಗುತ್ತದೆ. ಇನ್ನೊಬ್ಬರ ಅನುಭವ ಎಂದಾಗ ನಾವು ಅರ್ಥ ಮಾತ್ರ ನಂಬುತ್ತೇವೆ ಅಥವಾ ಅವರ ಅನುಭವವನ್ನು ತಳ್ಳಿಹಾಕುತ್ತೇವೆ. ಸ್ವತಃ ನಮಗೇ ಅನುಭವವಾದಾಗ ಅದನ್ನು ಒಪ್ಪಿಕೊಳ್ಳದೆ ಬೇರೆ ದಾರಿಯೇ ಇಲ್ಲ. ಸಜ್ಜನ ದುರ್ಜನ ಸಂಗ್ರಾಮವೆಂಬುದು ಹೊಸತೇನಲ್ಲ. ಆದರೆ ಅನೇಕ ಬಾರಿ ದುರ್ಜನರ ದುಷ್ಟಶಕ್ತಿಗಳ ಕೈ ಮೇಲಾದಂತೆ ಕಂಡುಬರುತ್ತದೆ. ಇದು ತಾತ್ಕಾಲಿಕವಷ್ಟೆ. ಅಂತಿಮ ವಿಜಯ ಸಾತ್ವಿಕ ಶಕ್ತಿಯದ್ದೇ ಆಗಿರುತ್ತದೆ. ಪರಮಾತ್ಮನಿಗೆ ಎಲ್ಲವೂ ತಿಳಿದಿದೆ. ದುಷ್ಟಶಕ್ತಿಗಳಿರುವಂತೆಯೇ ದುಷ್ಟಶಕ್ತಿಗಳನ್ನು ಬಗ್ಗುಬಡಿಯುವ ಶಕ್ತಿಗಳೂ ಇರುತ್ತವೆ. ಸಿಂಹ ಸದೃಶವಾದ ಅವಧೂತರು ದುಷ್ಟಶಕ್ತಿಗಳ ಉಪಟಳವನ್ನು ಸುಲಭವಾಗಿ ಮಟ್ಟ ಹಾಕುತ್ತಾರೆ. ಅದಕ್ಕೆ ಅವರು ತಮ್ಮದೇ ಆದ ವಿಧಿ ವಿಧಾನಗಳನ್ನು ಅನುಸರಿಸುತ್ತಾರೆ. ನವ ವಿವಾಹಿತ ಯುವಕನನ್ನು ಕಾಡತೊಡಗಿದ್ದ ದುಷ್ಟಶಕ್ತಿಯೊಂದನ್ನು ಅಪ್ಪ ಅವರು ಯಾವ ರೀತಿ ದೂರಕ್ಕೆ ಅಟ್ಟಿದರು ಎಂಬುದಕ್ಕೆ ಸತ್ಯ ಘಟನೆಯೊಂದು ಇಲ್ಲಿದೆ. ಅದನ್ನು ಕೇಳು. ಭೀತಿ ಬಿಡಿಸಿದ ವಾತ್ಸಲ್ಯಮಯಿ. ಕಬ್ಬಿಣವನ್ನು ಒಮ್ಮೆ ಸ್ಪರ್ಶಮಣಿಗೆ ತಾಕಿಸಿ ಚಿನ್ನ ಮಾಡಿದ ಮೇಲೆ ಅದನ್ನು ಬೇಕಾದರೆ ನೆಲದಲ್ಲಿ ಹೂತಿಡಬಹುದು ಅಥವಾ ಗೊಬ್ಬರದ ರಾಶಿಯಲ್ಲೂ ಎಸೆಯಬಹುದು. ಆದರೂ ಅದು ಚಿನ್ನದ ಸ್ವಭಾವವನ್ನು ಇಟ್ಟುಕೊಂಡಿರುವುದು. ಯಾರು ದೇವರನ್ನು ನೋಡಿರುವನೋ ಅವನ ಸ್ವಭಾವವೂ ಹೀಗೆಯೇ. ಪ್ರಲೋಭನೆಗಳಿಂದ ತುಂಬಿದ ಸಂಸಾರದ ಮಧ್ಯದಲ್ಲಿರಲಿ ಅಥವಾ ನಿರ್ಜನವಾದ ಕಾಡಿನಲ್ಲೇ ಇರಲಿ, ಯಾವುದೂ ಅವನನ್ನು ಕೆಡಿಸುವುದಿಲ್ಲ ಎಂದು ಶ್ರೀರಾಮಕೃಷ್ಣ ಪರಮಹಂಸರು ಒಂದು ಕಡೆ ಹೇಳುತ್ತಾರೆ. ವಿನಯ, ನೋಡಪ್ಪ, ನಾವೆಲ್ಲ ಬೇಗನೆ ಮಗುವಿನ ಮನಸ್ಸನ್ನು ಮುಗ್ಧತೆಯನ್ನು ಕಳೆದುಕೊಂಡು ದೊಡ್ಡವರಾದವೆಂದು ಬೀಗುತ್ತೇವೆ. ತಾರತಮ್ಯ ಮೇಲು ಕೀಳು ಬಡವ ಬಲ್ಲಿದ ಪಾಮರ ಪಂಡಿತ ಇತ್ಯಾದಿ ಭೇದ ಭಾವಕ್ಕೆ ಅಂಟಿಕೊಳ್ಳುವುದು ದೊಡ್ಡವರಾದ ಮೇಲೆ. ಆದರೆ ಮಹಾತ್ಮರು ಮಗುವಿನ ಮನಸ್ಸನ್ನು ಮುಗ್ಧತೆಯನ್ನು ಉಳಿಸಿಕೊಳ್ಳುತ್ತಾರೆ. ಎಲ್ಲ ಭಕ್ತರನ್ನು ಒಂದೇ ವಿಧವಾಗಿ ನೋಡುತ್ತಾರೆ. ತಮ್ಮ ಅಂತರಂಗದ ದಿವ್ಯ ಪ್ರೇಮದ ಸಿಂಚನವನ್ನು ಮಾಡುತ್ತಾರೆ. ಆ ಮೂಲಕ ಭಕ್ತನನ್ನು ಕಷ್ಟದಿಂದ ಪಾರು ಮಾಡುತ್ತಾರೆ. ಈ ರೀತಿ ಮಗುವಿನ ಮನಸ್ಸಿನ ಅಪ್ಪ ಅವರು ಭಕ್ತರ ಕಷ್ಟಗಳನ್ನು ಕಳೆಯುವ ಮಹಾಮಹಿಮರಂತೆ ಕೆಲವೊಮ್ಮೆ ಕಂಡರೆ ಮತ್ತೊಮ್ಮೆ ಎಲ್ಲ ಮಾತೆಯರಿಗೂ ಮಗುವಾಗಿ ಮುಗ್ಧತೆಯಲ್ಲಿನ ಆನಂದವನ್ನು ಪರಿಚಯಿಸುತ್ತಾರೆ. ಸರ್ಕಾರಿ ಕೆಲಸದಲ್ಲಿದ್ದ ಯುವಕನೋರ್ವನಿಗೆ ವಿವಾಹ ನಿಶ್ಚಯವಾಯಿತು. ಆತನು ಅಪ್ಪ ಅವರ ಭಕ್ತ. ಆದರೆ ವಿವಾಹ ನಿಶ್ಚಯವಾದ ಮೇಲೆ ಅವನು ಅಪ್ಪ ಅವರ ಬಳಿ ಬರಲಾಗಲಿಲ್ಲ. ದಿನಗಳು ಉರುಳಿದವು. ವಿವಾಹವು ಚೆನ್ನಾಗಿ ನಡೆಯಿತು.
ಮರುದಿನ ಆ ಯುವಕನು ತನ್ನ ಪತ್ನಿಯೊಂದಿಗೆ ತಾಯಿ ತಂದೆಯ ಮನೆಗೆ ಬಂದನು. ಕುಟುಂಬದವರೊಂದಿಗೆ ನಗು ನಗುತ್ತಾ ಇಡೀ ದಿನ ಕಳೆದು ನವ ದಂಪತಿಗಳು ರಾತ್ರಿ ತಮ್ಮ ಕೋಣೆಯಲ್ಲಿ ಮಲಗಿದರು. ಮನೆಯಲ್ಲಿ ಸಾಕಷ್ಟು ಬಂಧುಗಳೂ ಇದ್ದರು. ಬೆಳಗಾಯಿತು. ಅಷ್ಟೂ ಮಂದಿಗೆ ಶೌಚ ಸ್ನಾನಾದಿಗಳಿಗೆ ನೀರು ಬಹಳ ಕಡಿಮೆ ಇತ್ತು. ನವವಿವಾಹಿತ ಬೇಗ ಎದ್ದು ಬಚ್ಚಲು ಮನೆಯ ಹಂಡೆ ನೀರಿನ ಟ್ಯಾಂಕ್ನಲ್ಲಿ ನೀರು ಕಡಿಮೆ ಇದ್ದಿದ್ದನ್ನು ಗಮನಿಸಿ ಐದಾರು ಪ್ಲಾಸ್ಟಿಕ್ ಕೊಡಗಳನ್ನು ಹಗ್ಗದಿಂದ ಸೈಕಲ್ಗೆ ಕಟ್ಟಿಕೊಂಡು ಕೆರೆಯ ಕಡೆಗೆ ಹೊರಟ. ದಾರಿಯಲ್ಲಿ ಒಂದಿಬ್ಬರು ಹಿರಿಯರು ಎದುರಾದರು. ಏನಪ್ಪ, ಮೊನ್ನೆಯಷ್ಟೇ ಮದುವೆಯಾಗಿದೆ, ಹಸಿ ಮೈ, ನೀರು ತರೋಕೆ ನೀನೇಕೆ ಬಂದೆ, ಬೇರೆ ಯಾರಾದರೂ ಬರಬಾರದಿತ್ತೆ ಎಂದರು. ಅದಕ್ಕೆ ಆತ, ಎಲ್ಲರೂ ಮಲಗಿದ್ರು, ನೀರು ಕಡಿಮೆ ಇತ್ತು, ಅವರೆಲ್ಲ ಹೇಳೋದ್ರೊಳಗೆ ನೀರು ತರೋಣ ಅಂತ ನಾನೇ ಬಂದೆ ಎಂದ. ಕೆರೆ ದಡಕ್ಕೆ ಹೋದ. ಇನ್ನೂ ಪೂರ್ತಿ ಬೆಳಕಾಗಿರಲಿಲ್ಲ. ಪೂರ್ವ ದಿಗಂತದಲ್ಲಿ ನಸು ಬೆಳಕು ಪಸರಿಸತೊಡಗಿತ್ತು. ಈತನು ಬೇಗ ಬೇಗನೆ ಕೊಡಗಳಿಗೆ ನೀರು ತುಂಬಿಸಿಕೊಂಡು ಅವುಗಳನ್ನು ಸಮತೂಕವಾಗಿ ಸೈಕಲ್ಗೆ ಕಟ್ಟಿ ಮನೆಗೆ ತಂದು ನೀರು ತುಂಬಿಸಿದ. ಈ ರೀತಿ ನೀರು ತಂದು ತುಂಬಿಸಿ ಕೈಕಾಲು ತೊಳೆದುಕೊಂಡು ತನ್ನ ಕೋಣೆಗೆ ಹೋಗಿ ಸ್ವಲ್ಪ ವಿಶ್ರಾಂತಿ ಪಡೆದ. ಎಲ್ಲರೂ ಎದ್ದು ಶೌಚ ಸ್ನಾನಾದಿಗಳನ್ನು ಮಾಡಿ ಉಪಹಾರ ಸೇವಿಸಿದರು. ಬಂಧುಗಳು ಸ್ವಸ್ಥಳಕ್ಕೆ ಪ್ರಯಾಣ ಮಾಡಿದರು. ಹಗಲು ಚೆನ್ನಾಗಿಯೇ ಕಳೆಯಿತು. ಸಂತೋಷದ ವಾತಾವರಣವಿತ್ತು. ರಾತ್ರಿಯಾಯಿತು. ಮನೆಯಲ್ಲಿದ್ದ ಪೋಷಕರು ಮತ್ತು ನವದಂಪತಿಗಳು ಊಟ ಮುಗಿಸಿ ಮಲಗಿಕೊಂಡರು. ಮಲಗಿದ ಈ ಯುವಕನಿಗೆ ವಿಚಿತ್ರ ಅನುಭವವಾಗತೊಡಗಿತು. ಒಮ್ಮೆ ತೀವ್ರ ಚಳಿ, ಒಮ್ಮೆ ತೀವ್ರ ಸೆಖೆ, ತೀವ್ರ ಬಾಯಾರಿಕೆ, ಯಾರೋ ಕಾಲುಗಳ ಮೇಲೆ ಕುಳಿತಂತೆ ಅನುಭವ, ಯಾರೋ ಕುತ್ತಿಗೆ ಒತ್ತಿದಂತೆ ಅನುಭವ. ಪ್ರತಿದಿನ ರಾತ್ರಿ 12ರ ನಂತರ ನವ ವಿವಾಹಿತನು ಹೆದರಿ ನರಳತೊಡಗಿದನು. ಅನಂತರದಲ್ಲಿ ಆ ಯುವಕನ ತಾಯಿ ಈತನಿಗೆ ದುಷ್ಟಶಕ್ತಿ ತೊಂದರೆ ಕೊಡುತ್ತಿದೆ ಎಂದು ಹಲವು ಬಗೆಯ ಮಂತ್ರವಾದಿಗಳ ಬಳಿಗೆ ಕರೆದೊಯ್ದು ಬೂದಿ ಹೊಗೆ ಇತ್ಯಾದಿಗಳ ಪರಿಹಾರ ಚಿಕಿತ್ಸೆ ಕೊಡಿಸಿದರು. ಅಂತಹ ಸಂದರ್ಭದಲ್ಲಿ ಆ ಒಂದು ದಿನ ತೊಂದರೆ ಇರುತ್ತಿರಲಿಲ್ಲ. ಮರುದಿನ ಮತ್ತೆ ಅದೇ ಪೀಡೆ ಉಂಟಾಗುತ್ತಿತ್ತು. ಅದೊಂದು ದಿನ ಯುವಕನು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಅಪ್ಪ ಎಲ್ಲಿದ್ದಾರೆ ಎಂಬುದರ ಬಗೆಗೆ ಹಲವು ಗುರುಭಕ್ತರನ್ನು ವಿಚಾರಿಸಿದ. ಸನಿಹದ ಜಿಲ್ಲಾ ಕೇಂದ್ರದಲ್ಲಿಯೇ ಇದ್ದಾರೆಂಬುದು ತಿಳಿಯಿತು. ತಡ ಮಾಡದೆ ಬಸ್ ಹತ್ತಿ ಜಿಲ್ಲಾ ಕೇಂದ್ರಕ್ಕೆ ಬಂದು ಅಪ್ಪ ಅವರು ಇದ್ದ ಗುರುಭಕ್ತರ ನಿವಾಸವನ್ನು ತಲುಪಿದ. ಅಪ್ಪ ಅವರ ದರ್ಶನವಾಗುತ್ತಿದ್ದಂತೆ ದೀರ್ಘದಂಡ ನಮಸ್ಕಾರ ಮಾಡಿ ಅವರ ಪಾದಗಳ ಮೇಲೆ ತಲೆ ಇರಿಸಿದ. ಆಗ ಅಪ್ಪ ಅವರು ತಮ್ಮ ಹಸ್ತವನ್ನು ಆತನ ತಲೆಯ ಮೇಲಿರಿಸಿ, ಏಳು, ಎದ್ದೇಳು, ಇನ್ನೇನು ಭಯವಿಲ್ಲ, ಅದು ಹೊರಟು ಹೋಯಿತು ಎಂದರು. ಮಹಾಮಹಿಮರಾದ ಅಪ್ಪ ಅವರಿಗೆ ತಿಳಿಯದಿರುವುದು ಏನಾದರೂ ಇದೆಯೇ? ಅಪ್ಪ ಅವರು ಆ ನವ ವಿವಾಹಿತ ಯುವಕನನ್ನು ದುಷ್ಟಶಕ್ತಿಯ ಬಾಧೆಯಿಂದ ಪಾರು ಮಾಡಿದರು. ಆ ಕುಟುಂಬದಲ್ಲಿ ಸುಖ ಶಾಂತಿ ನೆಲೆಸುವಂತೆ ಮಾಡಿದರು ಎಂದು ಸವಿವರವಾಗಿ ಹೇಳಿದ ನರಸಿಂಹ ಭಟ್ಟರು ಈಗ ಮುಂದಿನ ಪ್ರಸಂಗವನ್ನು ಆಲಿಸು, ಇದು ಕೂಡ ಕುತೂಹಲಕರವಾಗಿದೆ ಎಂದರು. ಸತ್ಸಂಗ ನಡೆಯಿತು, ದುಷ್ಟಶಕ್ತಿ ದೂರಾಯಿತು. ಚಿತ್ರದುರ್ಗದ ಓರ್ವ ಗುರುಭಕ್ತನ ಮನೆಯಲ್ಲಿ ಯಾವಾಗಲೂ ಏನಾದರೊಂದು ಸಮಸ್ಯೆ, ಮಾಡುವ ವ್ಯವಹಾರದಲ್ಲಿ ನಷ್ಟ, ಹೀಗೆ ಒಂದಲ್ಲ ಒಂದು ಸಮಸ್ಯೆ ಇರುತ್ತಿತ್ತು. ಅವರು ಅಪ್ಪ ಅವರ ಬಳಿ ಬಂದು ತಮ್ಮ ಸಮಸ್ಯೆಯನ್ನು ತಿಳಿಸಿ ಪರಿಹಾರಕ್ಕಾಗಿ ಪ್ರಾರ್ಥಿಸಿದರು. ಆಗ ಅಪ್ಪ ಅವರು, ನಿಮ್ಮ ಮನೆಯಲ್ಲೇ ಒಂದು ಸತ್ಸಂಗ ಭಜನೆ ಕಾರ್ಯಕ್ರಮವನ್ನು ಏರ್ಪಾಡು ಮಾಡು, ನಾವು ಬರುತ್ತೇವೆ ಎಂದು ಹೇಳಿ ಆತನನ್ನು ಕಳುಹಿಸಿದರು. ಅದರಂತೆಯೇ ಒಂದು ದಿನ ಆ ಭಕ್ತರು ತಮ್ಮ ಮನೆಯಲ್ಲಿ ಭಜನೆ ಸತ್ಸಂಗ ಏರ್ಪಡಿಸಿದರು. ಅಪ್ಪ ಅವರು ಅಲ್ಲಿಗೆ ಬಂದರು, ಭಕ್ತರುಗಳು ಬಂದರು. ಆ ಮನೆಯಲ್ಲಿ ಒಂದು ಧನಾತ್ಮಕ ಕಂಪನವೇ ಇರಲಿಲ್ಲ, ಅಂದರೆ ಪಾಸಿಟಿವ್ ವೈಬ್ರೇಷನ್ಸೇ ಇರಲಿಲ್ಲ, ಒಳ್ಳೆಯ ಬೆಳಕೇ ಇಲ್ಲವೇನೋ ಎನ್ನಿಸುತ್ತಿತ್ತು. ಮನೆಯಲ್ಲಿ ಇರಬೇಕಾದ ಕಳೆ ಇರದೆ ಆ ಮನೆಯು ಒಂದು ವಿಧವಾದ ಕತ್ತಲೆಯಿಂದ ಆವರಿಸಿದಂತೆ ಕಾಣುತ್ತಿತ್ತು.
ಬಂದ ಭಕ್ತರಿಗೂ ಈ ಮನೆಯಲ್ಲಿ ಏನೋ ಒಂದು ಮಸುಕು ಮಸುಕಾದ ಕತ್ತಲೆಯ ಅನುಭವ. ಕುಳಿತಿದ್ದರೂ ಆರಾಮೆನಿಸುತ್ತಿರಲಿಲ್ಲ. ಎದ್ದು ಹೊರಟು ಹೋಗೋಣ ಎಂದೆನಿಸುತ್ತಿತ್ತು. ಅಂದು ನಿಗದಿತವಾದಂತೆ ಭಕ್ತರಿಂದ ಭಜನೆ ಕಾರ್ಯಕ್ರಮ ಆರಂಭವಾಯಿತು. ಭಜನೆ ನಡೆಯುತ್ತಿತ್ತು. ಇದ್ದಕ್ಕಿದ್ದಂತೆ ಅಪ್ಪ ಅವರು ಎದ್ದು ಕುಣಿಯಲಾರಂಭಿಸಿದರು. ಮನೆಯ ತುಂಬೆಲ್ಲ ಕುಣಿಯುತ್ತಲೇ ಓಡಾಡಿದರು. ಕುರ್ಚಿ ಮೇಜುಗಳ ಮೇಲೆಲ್ಲ ಹತ್ತಿ ಕುಣಿದಾಡಿದರು. ಭಕ್ತರಿಗೆಲ್ಲ ಆಶ್ಚರ್ಯ, ಇದೇನಿದು, ಅಪ್ಪ ಅವರು ಹೀಗೆ ಕುಣಿಯುತ್ತಿದ್ದಾರಲ್ಲ ಎಂದು. ಭಜನೆ ಮುಗಿಯುವವರೆಗೂ ಅಪ್ಪ ಕುಣಿಯುತ್ತಲೇ ಇದ್ದರು. ಭಜನೆ ಮುಗಿಯಿತು. ಓರ್ವ ಭಕ್ತರು ಧೈರ್ಯ ಮಾಡಿ, ಅಪ್ಪ ಏನಿವತ್ತು ಭಜನೆ ಮಾಡುವಾಗ ನೀವು ಇಷ್ಟೊಂದು ಕುಣಿಯುತ್ತಿದ್ದೀರಲ್ಲ, ಇದನ್ನು ಈವರೆಗೂ ನಾವೆಲ್ಲೂ ನೋಡಿಲ್ವಲ್ಲಪ್ಪ, ಏನಪ್ಪ ಇದು ಎಂದು ಕೇಳಿದರು. ಆಗ ಅಪ್ಪ ಅವರು, ಈ ಮನೆಯಲ್ಲಿ ಒಂದು ದುಷ್ಟ ಶಕ್ತಿ ಇತ್ತು, ಅದು ಯಾರಿಗೂ ಬೇರೆ ಯಾವುದೇ ವಿಧವಾದ ತೊಂದರೆ ಕೊಡುತ್ತಿರಲಿಲ್ಲ, ಆದರೆ ಈ ಮನೆಯವರ ವ್ಯವಹಾರಕ್ಕೆ ಅಡ್ಡಿಪಡಿಸುತ್ತಿತ್ತು. ಏನೆಲ್ಲ ಇದ್ದರೂ ಸಮಸ್ಯೆಗಳು ಮಾತ್ರ ದೂರವಾಗುತ್ತಿರಲಿಲ್ಲ. ಅದಕ್ಕಾಗಿ ಅಂದರೆ ಇವರಿಗೆ ಒಳ್ಳೆಯದನ್ನು ಮಾಡುವ ಸಲುವಾಗಿ ನಾವು ಇಂದು ಈ ಸತ್ಸಂಗ ಏರ್ಪಡಿಸಿದ್ದೆವು. ಈ ಸತ್ಸಂಗದಿಂದ ಆ ದುಷ್ಟಶಕ್ತಿಯ ಪರಿಹಾರ ಮಾಡಿದೆವು. ಇಂದಿನಿಂದ ಇವರಿಗೆ ಎಲ್ಲ ಒಳ್ಳೆಯದೇ ಆಗುತ್ತದೆ. ಇವರು ಭಯ ಆತಂಕ ಪಡಬೇಕಿಲ್ಲ, ನಾನಿದ್ದೇನೆ ಎಂದು ವಿವರಿಸಿದರು. ಈಗ ಆ ಮನೆಯ ವಾತಾವರಣ ಸಮಾಧಾನಕರವಾಗಿದೆ ಎಂದು ಭಟ್ಟರು ಹೇಳಿದರು. ನೋಡಯ್ಯ ವಿನಯ, ಎಲ್ಲ ಮಹಾತ್ಮರು ಮಹಾಪುರುಷರು ಭಗವಂತನ ನಾಮಸ್ಮರಣೆ ಮಾಡಿ ಜಪ ಮಾಡಿ ಎಂದು ಹೇಳುವುದು ಇದಕ್ಕಾಗಿಯೇ. ಏಕೆಂದರೆ ಭಗವಂತನ ನಾಮಕ್ಕೆ ವಿಶೇಷವಾದ ಶಕ್ತಿ ಇದ್ದೇ ಇದೆ. ಅದು ಆ ಕಾಲದಲ್ಲಿತ್ತು, ಈ ಕಾಲದಲ್ಲಿ ಇಲ್ಲ ಎನ್ನುವಂತಿಲ್ಲ. ಅದು ಸಾರ್ವಕಾಲಿಕ ಶಕ್ತಿಯಾಗಿದೆ. ಆದ್ದರಿಂದಲೇ ದಾಸರು, ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲವೊಂದಿದ್ದರೆ ಸಾಕೋ ಎಂದಿರುವುದು. ಆದ್ದರಿಂದ ನಾವು ಮನೆಯಲ್ಲಿ ನಾಮಸ್ಮರಣೆ ಮತ್ತು ನಾಮ ಜಪದ ಮೂಲಕ ಸಾತ್ವಿಕ ಶಕ್ತಿ ತರಂಗಗಳನ್ನು ಹೆಚ್ಚಿಸಬೇಕು. ಮನೆಯ ಹೊರಗೆ ಹೊರಟಾಗಲು ನಾಮ ಜಪದ ಕರ್ತವ್ಯವನ್ನು ಮನಸ್ಸಿಗೆ ವಹಿಸಬೇಕು. ವ್ಯವಹಾರ ಪ್ರಪಂಚಕ್ಕೆ ಸಂಬಂಧಪಟ್ಟ ಕರ್ತವ್ಯವನ್ನು ಬುದ್ಧಿಯು ನಿರ್ವಹಿಸುತ್ತದೆ. ಹೀಗೆ ಮಾಡುವುದರಿಂದ ದುಷ್ಟಶಕ್ತಿಗಳು ನಮಗೆ ಪೀಡೆಯನ್ನು ಉಂಟು ಮಾಡುವುದಿಲ್ಲ. ದುಷ್ಟಶಕ್ತಿಯ ವಿಚಾರವು ಚರ್ಚೆಯ ವಿಷಯ ಅಲ್ಲವೇ ಅಲ್ಲ, ಅದು ಅವರವರ ಖಾಸಗಿ ವಿಷಯ. ಮತ್ತೊಬ್ಬರ ಅನುಭವಗಳನ್ನು ಅಲ್ಲಗಳೆಯಲು ನಮಗೆ ಯಾವ ಅಧಿಕಾರವೂ ಇಲ್ಲ. ನಮಗೆ ಸಮ್ಮತವೆನಿಸಿದರೆ ನಂಬಬಹುದು, ಇಲ್ಲವೇ ಬಿಡಬಹುದು. ಉಪ ಮಂಡೂಕದಂತೆ ನಮ್ಮ ಅನುಭವಗಳೇ ಮಹತ್ತರವಾದುದು ಎಂಬಂತೆ ಭಾವಿಸಿ ಇತರರ ಅನುಭವಗಳ ಬಗೆಗೆ ತೀರ್ಪು ಕೊಡಲು ಹೋಗಬಾರದು. ನಂಬಬೇಕು, ಇಲ್ಲವೇ ತಟಸ್ಥವಾಗಿರಬೇಕು. ವೈಯಕ್ತಿಕ ಅನುಭವಕ್ಕೆ ಸಂಬಂಧಪಟ್ಟ ಸಂಗತಿಗಳು ನಾವು ವಾಸವಿರುವ ಪ್ರಪಂಚದಲ್ಲಿ ಸಾಕಷ್ಟು ಇವೆ. ಅಂತಹ ಅನುಭವ ಆದವರು ನಂಬುತ್ತಾರೆ, ಅನುಭವವಾಗದಿದ್ದವರು ಲಘುವಾಗಿ ಮಾತನಾಡುತ್ತಾರೆ. ಪ್ರಪಂಚಕ್ಕೆ ಏಕಮೇವಾದ್ವಿತೀಯ ಶಕ್ತಿ ಪರಮಾತ್ಮನ ಶಕ್ತಿಯೊಂದೇ. ಆ ಪರಮಾತ್ಮನ ಶಕ್ತಿಯು ನಮ್ಮ ಸದ್ಗುರುವಿನಲ್ಲಿ ಇರುತ್ತದೆ. ಸದ್ಗುರುವು ಸಾಕ್ಷಾತ್ ಪರಬ್ರಹ್ಮವೇ ಆಗಿದ್ದಾನೆ. ಅವನಲ್ಲಿ ನಮ್ಮ ಮನಸ್ಸನ್ನು ದೃಢವಾಗಿ ಇರಿಸಿದರೆ ನಮಗೆ ಪೀಡೆಗಳು ಇರುವುದಿಲ್ಲ ಎಂದು ನರಸಿಂಹ ಭಟ್ಟರು ನಿರೂಪಿಸಿದರು ಎಂಬಲ್ಲಿಗೆ ಶ್ರೀ ಗುರುಚರಣಾರವಿಂದಕ್ಕೆ 37ನೆಯ ಅಕ್ಷರ ಪುಷ್ಪವು ಸಮರ್ಪಿತವಾಯಿತು. ಶ್ರೀಕಾಂತ ಯೋಗೀಂದ್ರಮಹಂ ನಮಾಮಿ.